ಕಳಪೆ ಕಾಮಗಾರಿ ಮಾಡಿದಂಥ ಒಂದು ಸೇತುವೆಯಲ್ಲಿ ವಾಹನ ಚಲಿಸಿ ಆ ಸೇತುವೆ ಕುಸಿದು ಬಿದ್ದಾಗ ಆ ವಾಹನ ಚಾಲಕರನ್ನು ಬಂಧಿಸಿ ಜೈಲಿಗಟ್ಟಿದರೆ ಯಾವ ರೀತಿ ಅನ್ಯಾಯ ಆಗ್ತದೆ, ಅದೇ ರೀತಿ ಇಂಜಸ್ಟಿಸ್ ಅಥವಾ ಅನ್ಯಾಯ ನಮ್ಮ ವೈದ್ಯರಿಗೆ ಆಗಿದೆ. ಭಾಳ ಕೀಳು ರೀತಿಯಲ್ಲಿ ಬಿಂಬಿಸಿ ಅವರನ್ನು ಸಸ್ಪೆಂಡ್ ಮಾಡಿ ಅಮಾನತು ಮಾಡಿಕೊಳ್ಳಿಸಿ ಎಲ್ಲ ಸಮಸ್ಯೆಗಳಿಗೆ ಅವರೇ ಕಾರಣ ಎಂದು ಬಿಂಬಿಸುವಂಥ ಪ್ರಯತ್ನ ನಡೆದಿದೆ. ಈ ಶೀತವನ್ನು ನಿವಾರಿಸುವಂಥ ಎಲ್ಲ ಕೆಮ್ಮಿನ ಸಿರಪ್ ಇವುಗಳನ್ನು ಸಣ್ಣ ಮಕ್ಕಳಿಗೆ ಕೊಡಬಾರದು ಎನ್ನುವಂಥ ಒಂದು ಆದೇಶ ಹೊರಡಿಸಿದ್ದಾರೆ. ಇದರಿಂದ ಬಹಳಷ್ಟು ಮಕ್ಕಳಿಗೆ ತೊಂದರೆ ಆಗುವಂಥ ಸಾಧ್ಯತೆಗಳಿವೆ. ಯಾವುದೋ ಒಂದು ಕಂಪನಿ ಮಾಡಿದ ಒಂದು ಅನ್ಯಾಯದ ಪರಿಸ್ಥಿತಿಯಲ್ಲಿ ಎಲ್ಲ ಮಕ್ಕಳಿಗೆ ಸಿರಪನ್ನು ನೀಡದೆ ಅವರಿಗೆ ಕಷ್ಟ ಆಗುವಂಥ ಸಾಧ್ಯತೆಗಳು ಭಾಳಷ್ಟು ಇದೆ. ವೈದ್ಯರಿಗೆ ಯಾವುದೇ ರೀತಿಯ ಪರೀಕ್ಷೆ ಮಾಡುವ ಅರ್ಹತೆ ಅಥವಾ ಅವಕಾಶ ಅಥವಾ ಅಧಿಕಾರ ಇಲ್ಲ. ಅದರಿಂದಾಗಿ ವೈದ್ಯರನ್ನು ಬಲಿಮಾಸುವುದು ಮಾಡುವುದು ಭಾಳಷ್ಟು ಅನ್ಯಾಯದ ಸಂಗತಿ. ಔಷಧಿ ಗುಣಮಟ್ಟದ ಗ್ಲಿಸರಿನ್ ಮತ್ತು ಪ್ರೊಪಿಲೀನ್ ಗ್ಲೈಕಾಲ್ ಎನ್ನುವಂಥ ಒಂದು ಇಂಗ್ರೀಡಿಯೆಂಟ್ಸ್ ಅಗತ್ಯವಿವೆ. ಆದರೆ ಇವು ಬಹಳ ದುಬಾರಿ ಆದ್ದರಿಂದ ಕೈಗಾರಿಕಾ ಮಟ್ಟದ ಡೈ ಇಥಿಲೀನ್ ಗ್ಲೈಕಾಲ್ DEG ಮತ್ತು ಇಥಿಲೀನ್ ಗ್ಲೈಕಾಲ್ EG ಎನ್ನುವಂಥ ವಿಷಕಾರಿ ಪದಾರ್ಥಗಳು ಕಡಿಮೆ ಬೆಲೆಯಲ್ಲಿ ಸಿಗುವುದರಿಂದ ಇವುಗಳನ್ನು ಇದರಲ್ಲಿ ಮಿಶ್ರಣ ಮಾಡ್ತಾರೆ. ಇದನ್ನು ಸೇವಿಸಿದಂಥ ಮಕ್ಕಳು ತೀವ್ರ ರೀತಿಯಲ್ಲಿ ಕಿಡ್ನಿ ಫೇಲ್ಯೂರಿಂದ ಮಾಡುವಂಥ ಸಂದರ್ಭಗಳಿವೆ. ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸದಾನಂದ ನಾಯ್ಕ್, ಹಿರಿಯ ವೈದ್ಯಕೀಯ ತಜ್ಞ, ಆಳ್ವಾಸ್ ಹೆಲ್ತ್ ಸೆಂಟರ್, ಮೂಡುಬಿದಿರೆ. ಇಂದು ನಾನು ನಿಮ್ಮ ಜೊತೆ ಇತ್ತೀಚೆಗೆ ಮಧ್ಯಪ್ರದೇಶದ ಕೆಲವು ಜಿಲ್ಲೆಗಳಲ್ಲಿ ಆದಂಥ ಕೆಮ್ಮಿನ ಸಿರಪ್ ಸೇವಿಸಿ ದಾರುಣ ಮೃತ್ಯುವನ್ನು ಹೊಂದಿದಂಥ ಹಸುಳೆಗಳ ಬಗ್ಗೆ ಒಂದು ನೈಜ ಮಾಹಿತಿ ನಿಮ್ಮ ಜೊತೆ ಹಂಚಲು ಬಯಸ್ತೇನೆ. ಇದಕ್ಕೆ ಅವಕಾಶ ನೀಡಿದಂಥ ವಾರ್ತಾ ಭಾರತಿ ಚಾನೆಲ್ ಇವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ನಿಮಗೆಲ್ಲ ಗೊತ್ತಿರುವಂತೆ ಈ ಮಧ್ಯಪ್ರದೇಶದ ಹಲವು ಜಿಲ್ಲೆಗಳಲ್ಲಿ ಕೆಮ್ಮಿನ ಈ ಸಿರಪ್ಪನ್ನು ಸೇವಿಸಿ ಸುಮಾರು 16 ಹಸುಳೆಗಳು ಬಹಳ ದಾರುಣ ರೀತಿಯಲ್ಲಿ ಮೃತ ಹೊಂದಿದ್ದನ್ನು ಎಲ್ಲರೂ ನೀವು ವಿವಿಧ ಚಾನೆಲ್ಗಳು ಮತ್ತು ನ್ಯೂಸ್ ಪೇಪರಲ್ಲಿ ಕಂಡಿರ್ಬೋದು. ಇದರಲ್ಲಿ ಆಘಾತಕಾರಿ ವಿಷಯ ಏನೆಂದರೆ, ಇದಕ್ಕೆ ಯಾವುದೇ ರೀತಿಯ ಸಂಬಂಧಪಡದೆ ಕೇವಲ ಸಲಹಾ ಚೀಟಿ ಅಥವಾ ಪ್ರಿಸ್ಕ್ರಿಪ್ಷನನ್ನು ನೀಡಿ ಈ ಮಕ್ಕಳನ್ನು ಚಿಕಿತ್ಸೆ ಮಾಡಿದಂಥ ವೈದ್ಯರನ್ನು ಆರೋಪಿ ಎಂದು ಪರಿಗಣಿಸಿ ಬಂಧಿಸಿ ಜೈಲಿಗೆ ಅಟ್ಟಲಾಗಿದೆ. ಇದು ಅತ್ಯಂತ ಆಘಾತಕಾರಿ ವಿಷಯ. ಇದನ್ನು ನಾನು ಮತ್ತು ಎಲ್ಲ ವೈದ್ಯಕೀಯ ನಮ್ಮ ವೃತ್ತಿಪರರು, ಅದೇ ರೀತಿ ಸಮಾಜವು ಒಕ್ಕೂರಲಿಂದ ಖಂಡಿಸಬೇಕೆಂತ ಎಲ್ಲರಲ್ಲಿ ಕೇಳಿಕೊಳ್ತೇನೆ. ಸೆಂಟ್ರಲ್ ಡ್ರಗ್ಸ್ ಸ್ಟ್ಯಾಂಡರ್ಡ್ ಕಂಟ್ರೋಲ್ ಆರ್ಗನೈಜೇಷನ್ ಸಿಡಸ್ಕೋ ಮತ್ತು ಫುಡ್ ಡ್ರಗ್ಸ್ ಅಡ್ಮಿನಿಸ್ಟ್ರೇಷನ್ FDA ಮಧ್ಯಪ್ರದೇಶ ಇದು ಈ ಬಗ್ಗೆ ಕಾನೂನು ಕ್ರಮ ಮತ್ತು ಈ ಕೆಮ್ಮಿನ ಸಿರಪ್ ಮತ್ತು ಇತರ ಔಷಧಿಗಳ ಗುಣಮಟ್ಟವನ್ನು ಪರೀಕ್ಷಿಸುವಂಥ ಸಂಸ್ಥೆ. ಈ ಸಂಸ್ಥೆಗಳು ಯಾವುದೇ ಜವಾಬ್ದಾರಿಯನ್ನು ತೋರಿಸದೆ ತಮ್ಮ ಬೇಜವಾಬ್ದಾರಿಯನ್ನು ಅಲ್ಲಿನ ಸರಕಾರ ಕೇವಲ ವೈದ್ಯರನ್ನು ಬಲಿಪಶುವಾಗಿ ಮಾಡಿದೆ ಮತ್ತು ವೈದ್ಯಕೀಯ ವೃತ್ತಿಪರರು, ವೈದ್ಯಕೀಯ ವೈದ್ಯರು ಇವರ ಬಗ್ಗೆ ಸಮಾಜದಲ್ಲಿ ಭಾಳಷ್ಟು ಕೆಟ್ಟ ಅಭಿಪ್ರಾಯ ಬರುವಂತೆ ಬಿಂಬಿಸಲಾಗಿದೆ. ಇದರ ಬಗ್ಗೆ ನಮ್ಮ ಭಾರತೀಯ ವೈದ್ಯಕೀಯ ಸಂಘದ ನ್ಯಾಷನಲ್ ಅಧ್ಯಕ್ಷರು ಸೂಕ್ತ ಪತ್ರಿಕಾ ಪ್ರಕಟಣೆಯಲ್ಲಿ ಎಲ್ಲ ವಿವರಗಳನ್ನು ಕೂಲಂಕಷವಾಗಿ ಜನರಿಗೆ ತಿಳಿಸಿದ್ದಾರೆ. ಇದೊಂದು ರೀತಿ ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಹಾಕಿದರೆ ಎನ್ನುವಂಥ ಗಾದೆ ಮಾತು ನನಗೆ ನೆನಪಾಗ್ತದೆ. ಯಾವುದೇ ಸಂಬಂಧಪಡದಂಥ ವೈದ್ಯರನ್ನು ಭಾಳ ಕೀಳು ರೀತಿಯಲ್ಲಿ ಬಿಂಬಿಸಿ ಅವರನ್ನು ಸಸ್ಪೆಂಡ್ ಮಾಡಿ ಅಮಾನತು ಮಾಡಿಕೊಳ್ಳಿಸಿ ಎಲ್ಲ ಸಮಸ್ಯೆಗಳಿಗೆ ಅವರೇ ಕಾರಣ ಎಂದು ಬಿಂಬಿಸುವಂಥ ಪ್ರಯತ್ನ ನಡೆದಿದೆ. ಇದರಲ್ಲಿ ಒಂದು ರೀತಿಯಲ್ಲಿ ನಿಮಗೆ ಎನಾಲಜಿ ಕೊಡಬೇಕಾದ್ರೆ, ಕಳಪೆ ಕಾಮಗಾರಿ ಮಾಡಿದಂಥ ಒಂದು ಸೇತುವೆಯಲ್ಲಿ ವಾಹನ ಚಲಿಸಿ ಆ ಸೇತುವೆ ಕುಸಿದು ಬಿದ್ದಾಗ ಆ ವಾಹನ ಚಾಲಕರನ್ನು ಬಂಧಿಸಿ ಜೈಲಿಗಟ್ಟಿದರೆ ಯಾವ ರೀತಿ ಅನ್ಯಾಯ ಆಗ್ತದೆ, ಅದೇ ರೀತಿ ಇಂಜಸ್ಟಿಸ್ ಅಥವಾ ಅನ್ಯಾಯ ನಮ್ಮ ವೈದ್ಯರಿಗೆ ಆಗಿದೆ. ಕೋಟೆ ಸೂರ್ಯ ಹೊಡೆದ ಮೇಲೆ, ಕೊಳ್ಳೆ ಹೊಡೆದ ಮೇಲೆ ಕೋಟೆ ಬಾಗಿಲು ಹಾಕಿದರು ಎನ್ನುವಂತೆ ಈ ಸರ್ಕಾರ ಎಲ್ಲ ಆದಮೇಲೆ ಎಚ್ಚೆತ್ತು
ಕೆಲವು ಅಧಿಕಾರಿಗಳನ್ನು ಅಮಾನತುಗೊಳಿಸಿದ್ದಾರೆ ಮತ್ತು ಈಗ ಅನೇಕ ಅಧಿಕಾರಿಗಳು ವಿವಿಧ ಫಾರ್ಮಸಿಗಳಿಗೆ ಹೋಗಿ ಸ್ಯಾಂಪಲ್ಗಳನ್ನು ತೆಗೆದುಕೊಂಡು ಅದನ್ನು ಲ್ಯಾಬೊರೇಟರಿಯಲ್ಲಿ ಪರೀಕ್ಷೆ ಮಾಡ್ತಾ ಇದ್ದಾರೆ. ಈ ಶೀತವನ್ನು ನಿವಾರಿಸುವಂಥ ಎಲ್ಲ ಕೆಮ್ಮಿನ ಸಿರಪ್ ಇವುಗಳನ್ನು ಸಣ್ಣ ಮಕ್ಕಳಿಗೆ ಕೊಡಬಾರದು ಎನ್ನುವಂಥ ಒಂದು ಆದೇಶ ಹೊರಡಿಸಿದ್ದಾರೆ. ಇದರಿಂದ ಬಹಳಷ್ಟು ಮಕ್ಕಳಿಗೆ ತೊಂದರೆ ಆಗುವಂಥ ಸಾಧ್ಯತೆಗಳಿವೆ. ಇದೊಂದು ರೀತಿಯಲ್ಲಿ ಶೀತ ಆದಾಗ ಮೂಗನ್ನು ಕೊಯ್ದರಂತೆ ಎನ್ನುವಂಥ ಪರಿಸ್ಥಿತಿ. ಯಾವುದೋ ಒಂದು ಕಂಪನಿ ಮಾಡಿದ ಒಂದು ಅನ್ಯಾಯದ ಪರಿಸ್ಥಿತಿಯಲ್ಲಿ ಎಲ್ಲ ಮಕ್ಕಳಿಗೆ ಸಿರಪನ್ನು ನೀಡದೆ ಅವರಿಗೆ ಕಷ್ಟ ಆಗುವಂಥ ಸಾಧ್ಯತೆಗಳು ಭಾಳಷ್ಟು ಇದೆ. ಯಾವುದೇ ಒಂದು ಔಷಧಿಯನ್ನು ತಯಾರಿಸುವಾಗ ಮೊದಲು ಆ ಒಂದು ಕಂಪನಿ ತಯಾರಿಸಿದ ಎಲ್ಲ ಔಷಧಿಗಳನ್ನು ಭಾರತದ ಸಂಸ್ಥೆಗಳಾದ ಸಿಡಸ್ಕೋ ಅಂದರೆ ಸೆಂಟ್ರಲ್ ಡ್ರಗ್ ಸ್ಟ್ಯಾಂಡರ್ಡ್ ಕಂಟ್ರೋಲ್ ಆರ್ಗನೈಸೇಷನ್ ಮತ್ತು ಫುಡ್ ಆ್ಯಂಡ್ ಡ್ರಗ್ ಅಡ್ಮಿನಿಸ್ಟ್ರೇಷನ್ ಪ್ರತಿಯೊಂದು ರಾಜ್ಯದಲ್ಲಿ ಇದೆ. ಇವರುಗಳು ಅದನ್ನು ಸೂಕ್ತ ರೀತಿಯಲ್ಲಿ ತಪಾಸಣೆ ಮಾಡಿ ಆನಂತರ ಅವರಿಗೆ ಬೇಕಾದಂಥ ಮಾನ್ಯತೆ ಪರವಾನಗಿ ನೀಡುತ್ತಾರೆ. ಒಂದು ಸಲ ಅದು ಪರವಾನಗಿ ಪಡೆದ ನಂತರ ಈ ಔಷಧಿಗಳು ವಿವಿಧ ರೀತಿಯ ಔಷಧ ಮಳಿಗೆಯನ್ನು ಸೇರಿ ಅಲ್ಲಿಂದ ವೈದ್ಯರ ಚೀಟಿಯ ಪ್ರಕಾರ ರೋಗಿಗಳಿಗೆ ಸಿಗ್ತದೆ. ಇದರಲ್ಲಿ ಯಾವುದೇ ರೀತಿಯ ವೈದ್ಯರಿಗೆ ಯಾವುದೇ ರೀತಿಯ ಪರೀಕ್ಷೆ ಮಾಡುವ ಅರ್ಹತೆ ಅಥವಾ ಅವಕಾಶ ಅಥವಾ ಅಧಿಕಾರ ಇಲ್ಲ. ಅದರಿಂದಾಗಿ ವೈದ್ಯರನ್ನು ಬಲಿಮಾಡಿಸುವುದು ಮಾಡುವುದು ಭಾಳಷ್ಟು ಅನ್ಯಾಯದ ಸಂಗತಿ. ನಿಜವಾಗಿ ಒಂದು ಜವಾಬ್ದಾರಿ ಅಥವಾ ಹೊಣೆಗಾರಿಕೆ ಮಾಡಬೇಕಾದರೆ ಸರ್ಕಾರ ಮತ್ತು ಅದರ ಅಧೀನದಲ್ಲಿ ಇರುವಂಥ ಈ ಸಿಡಸ್ಕೋ ಮತ್ತು FDA ಫುಡ್ ಆ್ಯಂಡ್ ಡ್ರಗ್ ಅಡ್ಮಿನಿಸ್ಟ್ರೇಷನ್ ಇವರುಗಳೇ ಇದಕ್ಕೆ ಹೊಣೆಗಾರರಾಗ್ತಾರೆ. ಇದೇನು ಪ್ರಥಮ ಬಾರಿ ಆಗುವಂಥ ಘಟನೆಗಳಲ್ಲ. ನಮ್ಮ ದೇಶದಲ್ಲಿ ಅನೇಕ ಬಾರಿ ಇಂಥ ಕೆಮ್ಮಿನ ಸಿರಪ್ನಿಂದ ತೊಂದರೆಗಳಾಗೋದು ಭಾಳಷ್ಟು ಉಲ್ಲೇಖ ಆಗಿದೆ. ಅದೇ ರೀತಿ ಆಫ್ರಿಕಾದ ಗ್ಯಾಂಬಿಯಾ ದೇಶದಲ್ಲಿ ಸುಮಾರು 70 ಮಕ್ಕಳು ಭಾರತದಲ್ಲಿ ತಯಾರಾದಂಥ ಕೆಮ್ಮಿನ ಸಿರಪನ್ನು ಸೇವಿಸಿ ಮರಣ ಹೊಂದಿದ್ದನ್ನು 1923ರಲ್ಲಿ ನಾವು ಕೇಳಿದ್ದೇವೆ. ಇದು ಯಾಕೆ ಸಂಭವಿಸ್ತದೆ? ಇಂಥ ದುರ್ಘಟನೆಗಳು ಯಾಕೆ ಸಂಭವಿಸ್ತದೆ? ಇದಕ್ಕೆ ನಾನು ಹೇಳುವ ಹಾಗೆ ಕೆಮ್ಮಿನ ಸಿರಪ್ ಅಗತ್ಯ ಇರುವಂಥ ಔಷಧಿ ಗುಣಮಟ್ಟದಂಥ ಗ್ಲಿಸರಿನ್ ಮತ್ತು ಪ್ರೊಪಿಲೀನ್ ಗ್ಲೈಕಾಲ್ ಎನ್ನುವಂಥ ಒಂದು ಇಂಗ್ರೀಡಿಯೆಂಟ್ಸ್ ಅಗತ್ಯವಿವೆ. ಆದರೆ ಇವು ಬಹಳ ದುಬಾರಿ ಆದ್ದರಿಂದ ಕೈಗಾರಿಕಾ ಮಟ್ಟದ ಡೈ ಇಥಿಲೀನ್ ಗ್ಲೈಕಾಲ್ DEG ಮತ್ತು ಇಥಿಲೀನ್ ಗ್ಲೈಕಾಲ್ EG ಎನ್ನುವಂಥ ವಿಷಕಾರಿ ಪದಾರ್ಥಗಳು ಕಡಿಮೆ ಬೆಲೆಯಲ್ಲಿ ಸಿಗುವುದರಿಂದ ಇವುಗಳನ್ನು ಇದರಲ್ಲಿ ಮಿಶ್ರಣ ಮಾಡ್ತಾರೆ. ಇವುಗಳಲ್ಲಿ ಯಾವುದೇ ವ್ಯತ್ಯಾಸ ಕಂಡುಬರುವುದಿಲ್ಲ. ಈ ರೀತಿಯ ಒಂದು ಮಿಶ್ರಣ ಮಾಡೋದ್ರಿಂದ ಈ ಕೆಮ್ಮಿನ ಸಿರಪ್ಗಳು ಭಾಳಷ್ಟು ಒಂಥರ ಟಾಕ್ಸಿಕ್ ಪ್ರಾಪರ್ಟಿ ಹೊಂದಿರ್ತದೆ. ಇದನ್ನು ಸೇವಿಸಿದಂಥ ಮಕ್ಕಳು ತೀವ್ರ ರೀತಿಯಲ್ಲಿ ಕಿಡ್ನಿ ಫೇಲ್ಯೂರಿಂದ ಮಾಡುವಂಥ ಸಂದರ್ಭಗಳಿವೆ. ಇದರ ಪ್ರಮುಖ ಜವಾಬ್ದಾರಿ ಡ್ರಗ್ ಕಂಟ್ರೋಲರ್ಸ್ ಮತ್ತು ಅವರ ಸಿಬ್ಬಂದಿಗಳು ಹೊರಬೇಕಾಗ್ತದೆ. ಇದರಲ್ಲಿ ಮುಂದಿನ ದಾರಿ ಏನಾಗ್ಬೋದು ಅಂತ ಇದಕ್ಕೆ 2003ರಲ್ಲಿ ಮಶೇಲ್ಕರ್ ಎನ್ನುವಂಥ ಅವರು ಒಂದು ವರದಿ ಮಾಡಿ ಈ ರೀತಿ ತಿಳಿಸಿದ್ದಾರೆ. ಅವರ ಪ್ರಕಾರ ದೇಶದ ನಿಯಂತ್ರಣ ವ್ಯವಸ್ಥೆಗಳು ಸಮಸ್ಯೆಗಳು ಬಹುವಾಗಿ ರಾಜ್ಯ ಮತ್ತು ಕೇಂದ್ರ ಮಟ್ಟದಲ್ಲಿ ಅಪ್ರಾಮಾಣಿಕತೆ ಮತ್ತು ದುರ್ಬಲ ಔಷಧ ನಿಯಂತ್ರಣ ಮೂಲಸೌಕರ್ಯ, ತಪಾಸಣಾ ಸೌಲಭ್ಯಗಳ ಕೊರತೆ, ಔಷಧ ಪರಿಶೋಧಕರ ಅಭಾವ, ಜಾರಿಗೆಯಲ್ಲಿ ಏಕರೂಪತೆ ಇಲ್ಲದಿರುವುದು, ನಿರ್ದಿಷ್ಟ ನಿಯಂತ್ರಣ ಕ್ಷೇತ್ರಗಳಿಗಾಗಿ ವಿಶೇಷವಾಗಿ ತರಬೇತಿ ಪಡೆದ ಸಿಬ್ಬಂದಿಗಳ ಕೊರತೆ ಮತ್ತು ನಿಖರವಾದ ಮಾಹಿತಿ ಲಭ್ಯತೆ ಇರುವುದೇ ಇದಕ್ಕೆ ಮುಖ್ಯ ಕಾರಣ. ಆದ್ದರಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಔಷಧ ನಿಯಂತ್ರಣದ ಮೂಲಸೌಕರ್ಯ, ತಪಾಸಣಾ ಸೌಲಭ್ಯ ಕೊರತೆಯನ್ನು ನೀಗಿಸಿ ಔಷಧ ಪರಿಶೋಧಕರ ಸಂಖ್ಯೆಯನ್ನು ಹೆಚ್ಚಳ ಮಾಡಿದರೆ ಇಂತಹ ದುರ್ಘಟನೆಗಳು ಮುಂದಿನ ದಿನಗಳಲ್ಲಿ ಭಾಳಷ್ಟು ಕಡಿಮೆ ಆಗಬಹುದು ಎಂದು ಆಶಯದೊಂದಿಗೆ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.